ಕನ್ನಡ ಶಾರದೆ ಯೂಟ್ಯೂಬ್ ಚಾನೆಲ್ ಕಡೆಯಿಂದ ತಮಗೆಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಗಾಯಕ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಮೊನ್ನೆ ನಿಧನ ಹೊಂದಿದ್ದರು. ನಿನ್ನೆ ಅವರ ಅಂತ್ಯಕ್ರಿಯೆ ನಡೆಯಿತು. 50 ವರ್ಷಗಳಿಂದ ಹಾಡುತ್ತಿದ್ದ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಹಲವರನ್ನು ತಮ್ಮ ಗುರುಗಳೆಂದು ಭಾವಿಸಿದ್ದರು ಹಾಗೂ ಅವರನ್ನು ಅಷ್ಟೇ ಪೂಜಿಸುತ್ತಿದ್ದರು. ಅದರಲ್ಲಿ ಬಾಲಮುರಳಿ ಕೃಷ್ಣ ಅವರು ತುಂಬ ಪ್ರಮುಖರು. ಖ್ಯಾತ ಸಂಗೀತ ತಜ್ಞ ಬಾಲಮುರಳಿ ಕೃಷ್ಣ ಅವರನ್ನು ತಂದೆಯಂತೆ ಕರೆಯುತ್ತಿದ್ದರು. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಪಂಡಿತ್ ಬಾಲಮುರಳಿ ಕೃಷ್ಣ ಅವರು ಸಹ ಪುತ್ರ ವಾತ್ಸಲ್ಯದಿಂದಲೇ ಎಸ್ ಪಿ ಬಿ ಬಗ್ಗೆ ಹಲವು ಬಾರಿ ಮಾತನಾಡಿದ್ದಾರೆ. ಬಾಲಮುರಳಿ ಕೃಷ್ಣ ಅವರನ್ನು ನಂಬಿದ್ದರು ಎಸ್ ಪಿ. ಹಲವು ಕಾರ್ಯಕ್ರಮಗಳಲ್ಲಿ ಬಾಲಮುರಳಿ ಕೃಷ್ಣ ಅವರ ಬಗ್ಗೆ ಆರಾಧನಾ ಭಾವದಲ್ಲಿ ಎಸ್ ಪಿ ಬಿ ಮಾತನಾಡಿದ್ದಾರೆ. ಅಂತಹ ಬಾಲಮುರಳಿ ಕೃಷ್ಣ ಅವರು ಎಸ್ ಪಿ ಬಿ ಅವರನ್ನು ಒಮ್ಮೆ ಹೊಗಳಿದ್ದಾರಂತೆ. ಅವರ ಆ ಹೊಗಳಿಕೆಯನ್ನೇ ನನ್ನ ಸಮಾಧಿಯ ಮೇಲೆ ಬರೆಯಿರಿ ಎಂದಿದ್ದರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು. ರಿಯಾಲಿಟಿ ಶೋಗೆ ಅತಿಥಿಯಾಗಿ ಬಂದಿದ್ದ ಎಂ ಬಾಲಮುರಳಿ ಕೃಷ್ಣ ಅವರು, ಅಂದರೆ 1998 ಸಮಯದಲ್ಲಿ ಬಾಲಸುಬ್ರಹ್ಮಣ್ಯಂ ಅವರು ಪಾಡುತಾ ತ್ಯಾಗ ಎಂಬ ಹಾಡಿನ ರಿಯಾಲಿಟಿ ಶೋ ಮಾಡಿದರು. ಕಾರ್ಯಕ್ರಮದ ಫೈನಲ್ಗೆ ಪ್ರಶಸ್ತಿ ಕೊಡಲು ಪಂಡಿತ್ ಎಂ ಬಾಲಮುರಳಿ ಕೃಷ್ಣ ಅವರನ್ನು ಆಹ್ವಾನಿಸಿದ್ದರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ. ಆ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದ ಎಂ ಬಾಲಮುರಳಿ ಕೃಷ್ಣ, ಕೊಂಚ ಶ್ರಮಪಟ್ಟರೆ ಬಾಲಸುಬ್ರಹ್ಮಣ್ಯಂ ನನ್ನ ಹಾಡಿಬಿಡುತ್ತಾನೆ, ಆದರೆ ಎಷ್ಟೇ ಕಷ್ಟಪಟ್ಟರೂ ನಾನು ಅವನ ಹಾಗೆ ಹಾಡಲು ಸಾಧ್ಯವಿಲ್ಲ ಎಂದು ಹೊಗಳಿದ್ದಾರಂತೆ. ಇದನ್ನು ಹಲವು ಕಾರ್ಯಕ್ರಮಗಳಲ್ಲಿ ಕೂಡ ಎಸ್ ಪಿ ಬಿ ಅವರು ಹೇಳಿದ್ದಾರೆ. ಹಾಗೆ ನನ್ನ ಸಮಾಧಿಯ ಮೇಲೆ ಏನಾದರೂ ಬರೆಯಬೇಕೆಂದರೆ ಬಾಲಮುರಳಿ ಕೃಷ್ಣ ಅವರು ನನ್ನನ್ನು ಹೊಗಳಿದ್ದ ಆ ಮಾತನ್ನು ಬರೆಯಿರಿ. ಬನ್ನಿ, ಆ ಮಾತು ಯಾವುದು, ಆ ವ್ಯಾಖ್ಯೆ ಯಾವುದು ಅಂತ ತಿಳಿಯೋಣ. ತಿಳಿಯೋಕ್ಕಿಂತ ಮುಂಚೆ ನೀವು ಎಸ್ ಪಿ ಬಿ ಅವರ ಅಭಿಮಾನಿಯಾಗಿದ್ದರೆ ಎಸ್ ಪಿ ಬಿ ನಮ್ಮನ್ನು ಬಿಟ್ಟು ಎಲ್ಲಿ ಹೋಗಿಲ್ಲ. ಅವರ ಹಾಡಿನ ಮುಖಾಂತರ ಅವರನ್ನು ನಾವು ಕಾಣೋಣ. ಹಾಗೆ ದೇವರಲ್ಲಿ ಪ್ರಾರ್ಥಿಸಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಹಾಗೆ ಅವರು ಇನ್ನೊಮ್ಮೆ ನಮ್ಮ ಕರುನಾಡಲ್ಲಿ ಹುಟ್ಟಿ ಬರಲಿ ಎಂದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಎಂ ಬಾಲಮುರಳಿ ಕೃಷ್ಣ ಅಂತಹ ದೊಡ್ಡ ವ್ಯಕ್ತಿಯಿಂದ ಹೀಗೆಂದು ಆಶೀರ್ವಾದ ಪಡೆದುಕೊಂಡಿದ್ದಾನೆ ಈತ. ಇದು ಈತನ ಜೀವನ ಸಾಧನೆ ಎಂದು ನನ್ನ ಸಮಾಧಿಯ ಮೇಲೆ ಬರೆಯಿರಿ ಎಂದಿದ್ದರು ಎಸ್ ಪಿ ಬಿ. 2016 ಕೊನೆ ಹೆಸರೆಳೆದ ಎಂ ಬಾಲಮುರಳಿ ಕೃಷ್ಣ ಅವರು. ಹೌದು, ಎಸ್ ಪಿ ಬಿ ಅವರು ಎಂ ಬಾಲಮುರಳಿ ಕೃಷ್ಣ ಅವರನ್ನು ಋಷಿ ಎಂದು, ಕಮಲದ ಮೇಲೆ ಕೂರದ ಸರಸ್ವತಿ ಎಂದು, ಭೂಮಿಗೆ ಬಂದ ದೇವರೆಂದು ಕರೆಯುತ್ತಿದ್ದರು. ಬಾಲಮುರಳಿ ಕೃಷ್ಣ ಅವರು 2016 ನವೆಂಬರ್ 22 ಚೆನ್ನೈನಲ್ಲಿ ಕೊನೆ ಉಸಿರೆಳೆದರು. ನಮಸ್ಕಾರ ಸ್ನೇಹಿತರೆ.